ದುಂಡಿಗಳನ್ನು ಅಷ್ಟೇ ಆ ಊರಿನ ಮಗುವನ್ನು ಹಿಡಿದಿರುವ ಆ ದುಂಡಿಗಳಂತೆ ಪ್ರತಿ ಜನ್ಮದಲ್ಲೂ ಈ ನಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರುತ್ತದೆ. ಹಿಮ್ಮದ ಮಣ್ಣಿಗೆ ತಾವರೆಯ ದಾನ, ರಸಿಕನ ಮನಸ್ಸಿಗೆ ಶೃಂಗಾರ ಕಾವ್ಯದ ದಾನ, ಗಿರಿ ಮುಗಿಲಿಗೆ ಕೋಗಿಲು ಚಿಂಬಿಸುವ ದಾನ, ಈ ಭೂಮಿಗೆ ಈ ಸೂರ್ಯ ಚಂದ್ರರ ಬೆಳಕಿನ ದಾನ, ಆದರೆ ಈ ಪ್ರೇಮಿಗೆ ಈ ಪ್ರಿಯತಮೆ ದಾನ ಕಣೆ. ನೋಡಿ, ಈ ಇಂಪಾದ ಸಮಯದಲ್ಲಿ ಈ ನಮ್ಮ ಜೀವನ ಯಾವಾಗಲೂ ಹೀಗೆ ಇರಬೇಕು. ಈ ಪ್ರೀತಿ ಅನ್ನೋದು ಸದಾಕಾಲ ಚಿರಕಾಲವಾಗಿ ಉಳಿಬೇಕು. ಇದು ಯಾವಾಗಲೂ ಕೂಡ ಸಂಭ್ರಮದ ನಗುವಾಗಿ ನಮ್ಮ ಜೊತೆಯಲ್ಲಿ ಇರಬೇಕು. ಅಷ್ಟೇನ ಲತಾ, ನಮ್ಮ ಪ್ರೀತಿ ಕಾಂಚನದ ಅಂಗಕ್ಕೆ ಎತ್ತರಕ್ಕೆ ಬೆಳೆಯಕ್ಕೆ ಬೇಕು ಲತಾ. ಶೃಂಗಾರ ಅನುರಾಗದಲ್ಲಿ ನಮ್ಮ ತಲೆಯಲ್ಲಿ ನಿಮ್ಮ ಸವಿ ನುಡಿಗಳಾಗಿ ಸದಾ ನನ್ನ ಎದೆಯಲ್ಲಿ ಇರಬೇಕು ಲತಾ, ಇರಬೇಕು ಲತಾ. ಈ ಕಟ್ಟಿದ ನನ್ನ ಮಂಟಪದಲ್ಲಿ ಹೂವುಗಳಿಗೆ ಹಾರಾಡಬೇಕು ಲತಾ, ಹಾರಾಡಬೇಕು. ಈ ನಮ್ಮ ಪ್ರೀತಿ ಯಾವಾಗಲೂ ಕೂಡ ನಮಗೋಸ್ಕರ ಮುಂದಿನ ಪೀಳಿಗೆಗೂ ಕೂಡ ಮಾದರಿಯಾಗಿದೆ. ಅವರಲ್ಲೂ ಕೂಡ ಈ ನಮ್ಮ ಪ್ರೀತಿ ಸದಾಕಾಲ ಹೀಗೆ ಉಳಿದಿರಬೇಕು ಅನ್ನೋದೇ ನನ್ನ ಆಸೆ. ಹೇ ಲತಾ, ಹೊಗಳಿಕೆ ಮಾತು ಸಾಕು, ನಿಲ್ಲಿಸು. ಈ ಪ್ರಿಯತಮೆಗೆ ಒಂದು ಸಿಹಿ ಮುತ್ತಾದರೂ ಕೊಟ್ಟು ನಂದಿಸಬಾರದೆ ಮತ್ತೆ? ಇದೇನಿದು ಇಷ್ಟು ಬೇಗ ಮುತ್ತನ್ನ ಕೇಳ್ತಾ ಇದ್ರಲ್ಲ? ಮುತ್ತು ಕೇಳೋಕ್ಕಿಂತ ಮುಂಚೆ ಇನ್ನು ಮಾತು ತುಂಬಾ ಇದೆ, ಮಾತಾಡಿ. ನಿನ್ನ ರೇಷ್ಮೆ ಅಂತ ನಾಚಿಕೆ ಕೊಂಡರೆ ಈ ಪ್ರೀತಮಿಗೆ ಬೆಲೆ ಇಲ್ಲ ಕಣೆ, ಅದಕ್ಕೆ ಕೇಳಿದ್ದು ಒಂದು ಸಿಹಿ ಮುತ್ತು ಕೊಡು ಅಂತ. ಜಾನಕಿ ಜಾನಕಿ ನಾಯಕಿ ಜಾನಕಿ.
ಹೇ ಲತಾ, ಅಲ್ಲಿ ನೋಡು, ಹೊಲಗಳ ಮೇಲೆ ಹೇಳು ಸುತ್ತಿನಂತೆ ಮೈ ಮರೆತು ಹೇಗೆ ನಿಂತಿದೆ ನೋಡು ಲತಾ. ನಿನ್ನ ಸೌಂದರ್ಯಕ್ಕೆ ಬೆರಗಾಗಿ ಈ ಅಜನದ ಹೃದಯದಲ್ಲಿ ಪ್ರೇಮ ಎಂಬ ರೋಟಿಯನ್ನು ನುಡಿತಾ ಇದೆ. ನೋಡಿದೆ ಲತಾ, ನಮ್ಮ ಪ್ರೀತಿ ಯಾವಾಗ ಶಾಶ್ವತವಾಗಿರಬೇಕಣೆ. ಇದಕ್ಕೆ ಮಾತ್ರ ಯಾವ ತೊಂದರೆ ಆಗಬಾರದು. ಯಾವತ್ತಾದರೂ ನನಗೆ ಮೋಸ ಮಾತ್ರ ಮಾಡಬೇಡ. ಡ್ಯಾಡಿ, ಎಂಥ ಮಾತನ್ನ ಮಾತಾಡ್ತಿದ್ದೀರಾ? ಒಂದು ಕ್ಷಣ ನೀವೇನಾದ್ರೂ ಇಲ್ಲದೆ ಹೋದ್ರೆ ನನಗವತ್ತು ಸಾವು ಬಿಟ್ಟರೆ ಇನ್ನೇನು ಸಾಧ್ಯವಿಲ್ಲ. ಹೇ ಹುಡುಗಿ, ಅದಕ್ಕೇಕೆ ಫೀಲ್ ಆಗುತ್ತೀಯ? ನೀನಿಲ್ಲದೆ ಈ ಜಗತ್ತೇ ಶೂನ್ಯ ಕಣೆ. ನಾನೇನು ಕೇಳಿದೆ? ಈ ಮಧುಮಂಚದಲ್ಲಿ ಒಂದು ಸಿಹಿ ಮುತ್ತಾದರೂ ಕೊಡುತ್ತಿ ಅಂತ ಕೇಳಿದ್ದೆ. ಯಾಕೆ ಮತ್ತೆ ನೀನು ಬೇಜಾರಾಗಿದೆ ಹೇಳು ನನ್ನನ್ನಲ್ಲೇ. ನೋಡಿ, ಈ ನಿಮ್ಮ ಪ್ರೇಮ ಆ ಅಲೆಗಳಂತೆ ಆದರಿಸ್ತಾ ಇದೆ, ಆ ಸೂರ್ಯನಂತೆ ಯಾವಾಗಲೂ ಕೂಡ ಮಿಡುತ್ತಾ ಇದೆ. ಅದೇ ರೀತಿ ಈ ಮುಂದಿನ ಪೀಳಿಗೆವರೆಗೂ ಕೂಡ ಈ ನಮ್ಮ ಪ್ರೀತಿ ಸದಾಕಾಲ ಅಮರವಾಗಿ ಉಳಿಬೇಕು ಅಂತ ಆಸೆ ಇಟ್ಕೊಂಡಿರೋ ನಾನು ಎಂದು ಕೂಡ ಈ ನಿಮ್ಮ ಪ್ರೀತಿಗೆ ಮೋಸವನ್ನು ಮಾಡೋದಿಲ್ಲ ಕಣ್ರಿ. ಹೇ ಲತಾ, ನಿಜ ಹೇಳು, ನಮ್ಮ ಪ್ರೀತಿ ಯಾವಾಗ ಶಾಶ್ವತ ಇರುತ್ತಂತೆ ಹೇಳ ಲತಾ. ಈ ಸೂರ್ಯ ಚಂದ್ರರು ಇರೋವರೆಗೂ ನಮ್ಮ ಪ್ರೀತಿ ಯಾವಾಗಲೂ ಶಾಶ್ವತವಾಗಿ ಇರುತ್ತೆ. ಆಗಲಿ ಲತಾ, ಅದೇ ಅಂತ ಆಗಲಿ. ಯಾವ ಮಾತಕ್ಕೆ ನೀನು ಮಾತ್ರ ನನಗೆ ಮೋಸ ಮಾಡಬೇಡ. ನೋಡಿ, ನೀವು ನನಗೆ ಮೋಸ ಮಾಡೋದು ನಾನು ನಿನಗೆ ಮೋಸ ಮಾಡೋದಲ್ಲದೆ, ಪ್ರೀತಿ ಅಂದ ಮೇಲೆ ತಾಳ್ಮೆಯಿಂದನೂ ಇರಬೇಕು, ಗೆಲ್ತೀವಿ ಅನ್ನೋ ಛಲ ಇರಬೇಕು. ಅಂತ ಛಲ ಇಲ್ಲ ಅಂದ್ಮೇಲೆ ಯಾರು ಕೂಡ ಪ್ರೀತಿ ಮಾಡೋದಕ್ಕೆ ಹೋಗ್ಬಾರ್ದು. ಹೇ ಲತಾ, ನಮ್ಮ ಪ್ರೀತಿ ಯಾವಾಗ ಶಾಶ್ವತ ಆಗಿರುತ್ತೆ ಬಿಡ. ನೀನ್ ಯಾಕೆ ಬೇಜಾರಾಗುತ್ತೀಯ? ಅದೇ ಸಂತೋಷದ ಸಮಯದಲ್ಲಿ ಹೊರ ಬರಲಿ ಒಂದು ಸುಮಧುರದ ಗಾಣ.
ನಿನ್ನ ಬಿಟ್ಟರೆ